ಹಂಗಂತ ಅನ್ಕೊಂಡು ಎಲ್ಲಾರು ಸೇರಿ ಆ ತೋಟಕ್ಕೆ ಹೋಗ್ತಾರೆ. ಅಲ್ಲಿ ಹಣ್ಣುಗಳನ್ನ ನೋಡಿ ಅವರು ಆಶ್ಚರ್ಯ ಪಡ್ತಾರೆ. ಅರೆ ವಾ, ಇಷ್ಟೊಂದು ಮರ ಹಣ್ಣುಗಳ. ಮೋಂಟು ಕೋತಿ ಬಾಳೆಹಣ್ಣು ಕಿತ್ಕೊಳ್ಳಕ್ಕೆ ಹತ್ಬಿಡ್ತಾನೆ. ಲಾಲಿ ಮತ್ತೆ ಚಿಂಕಿ ಪಕ್ಷಿ ಆಪಲ್ ಮರದ ಮೇಲೆ ಹತ್ತಿ ಆಪಲ್ ತಿಂತಾ ಇರ್ತಾರೆ. ಮತ್ತೆ ಮಿಟ್ಟು ಚೇಪೆಕಾಯಿ ತಿಂತಾ ಇರುತ್ತೆ. ಹಾಗಾದ್ರೆ ನಾವ್ ಇಲ್ಲೇ ದಿನ ಬಂದು ತಿನ್ಬೋದನ್ಸುತ್ತೆ. ಅರೆ ಬೇಡ, ನಿಲ್ಲಿ, ಆತರ ಮಾಡ್ಬೇಡಿ. ಹಂಗ್ ಮಾಡಿದ್ರೆ ಆಮೇಲೆ ನಿಮ್ ಪ್ರಾಣಕ್ಕೆ ಅಪಾಯ. ಎಲ್ಲರ ದೃಷ್ಟಿ ಅಲ್ಲೇ ಕಟ್ಟಾಕಿರುವ ಚಿಂಕಿ ಪಕ್ಷಿ ಮೇಲೆ ಬೀಳುತ್ತೆ. ಅರೆ, ನಿನ್ನನ್ನು ಯಾರಲ್ಲಿ ಕಟ್ಟಾಕಿರೋದು? ಈ ತೋಟದಲ್ಲಿ 3 ಕಣ್ಣಿನ ರಾಕ್ಷಸನಿದಾನೆ. ಈ ತೋಟಕ್ಕೆ ಜಂತು ಪಕ್ಷಿ ಯಾವತ್ ಬಂದ್ರು ಅವ್ರನ್ನ ತಿನ್ಬಿಡುತ್ತೆ. ಈ ವಿಷಯ ಆಗಿದ್ರೆ ನೀನ್ ಹೇಗ್ ಬದುಕಿದ್ಯಾ? ನನ್ ಜಾಗಕ್ಕೆ ಯಾರು ಬಂದಿದ್ದಾರೆ? ಈಗ್ಲೇ ಅವನನ್ನ ತಿಂದು ಮುಗಿಸ್ತೀನಿ.